ಇದೇ ಸಮಯ ಮದೊಂದರನು ಮುದದಳೀಗ ಜಯಿಸುವೆ. ಇದೇ ಸಮಯ ಮದೊಂದರನು ಮುದದಳೀಗ ಜಯಿಸುವೆ. ಮುದದಳೀಗ ಜಯಿಸುವೆ. ಮುದದಳೀಗ ಜಯಿಸುವೆ. ಇದೇ ಸಮಯ ಮದೊಂದರನು ಮುದದಳೀಗ ಜಯಿಸುವೆ. ಮುದದಳೀಗ ಜಯಿಸುವೆ. ಮುದದಳೀಗ ಜಯಿಸುವೆ. ಎಂದ ಕುಂತಿ ಸುತರನು ಪಂಥದೋಳು ಗೆದ್ದೆನು. ಎಂದ ಕುಂತಿ ಸುತರನು ಪಂಥದೋಳು ಗೆದ್ದೆನು. ಶಿರವ ತರಿದಿ ಬರದಿ ನಾನು ರಣದೊಳೀಗ ಜಯಿಸುವೆ. ಶಿರವ ತರಿದಿ ಬರದಿ ನಾನು ರಣದೊಳೀಗ ಜಯಿಸುವೆ. ಇದೇ ಸಮಯ ಮದೊಂದರನು ಮುದದೊಳೀಗ ಜಯಿಸುವೆ. ಮುದದೊಳೀಗ ಜಯಿಸುವೆ. ಮುದದೊಳೀಗ ಜಯಿಸುವೆ. ನಮಸ್ಕರಿಸುವೆ. ಶುಭಮಸ್ತು. ಅಂದ ಹಾಗೆ ಇಷ್ಟೊಂದು ಅವಸರದಿಂದ ಹೊರಟಿರುವಂತಿದ್ದೆಲ್ಲ ಕಾರಣವೇನು? ಮಾವ, ಈ ದಿನ ನಡೆಯುವ ಯುದ್ಧದಲ್ಲಿ ನೀನು ನಮ್ಮ ವೀರ ಕರ್ಣನಿಗೆ ಸಾರಥಿಯಾಗಬೇಕು. ಇದು ನಿನ್ನ ಯೋಗ್ಯತೆಗೆ ತಕ್ಕದ್ದಲ್ಲ ಸುಯೋಧನ. ಕ್ಷತ್ರಿಯನಾದ ನಾನು ಓರ್ವ ಸೂತಕರನಾದ ಕರ್ಣನಿಗೆ ನಾನು ಸಾರಥಿಯಾಗುವುದೇ? ಈ ಕಾರ್ಯವು ನನ್ನಿಂದ ಸಾಧ್ಯವಿಲ್ಲವಯ್ಯ. ಶಲ್ಲೇಂದ್ರ ಪಾಲ, ಈ ದಿನ ನೀನು ಮನಸ್ಸು ಮಾಡಿ ನಮ್ಮ ವೀರ ಕರ್ಣನಿಗೆ ಸಾರಥಿಯಾದರೆ ನಮ್ಮ ಕರ್ಣನು ಈ ಭೂಲೋಕವನ್ನೇ ಗೆಲ್ಲಬಲ್ಲನು. ನನ್ನನ್ನು ಎಂತಹ ಸಂಕಟಕ್ಕೆ ಗುರಿ ಮಾಡಿದೆ ಸುಯೋಧನ. ಓರ್ವ ಕ್ಷತ್ರಿಯದವರಿಗೆ ಸೇವೆಯನ್ನು ಮಾಡಿಸಿಕೊಡುತ್ತಿದ್ದ ನಾನು ಓರ್ವ ಸೂತಕುಲದ ಕರ್ಣನಿಗೆ ಇದಾಗುವುದೇ? ಛೇ! ಒಂದು ಕೆಲಸ ಮಾಡು, ಶ್ರೀಕೃಷ್ಣ ಪರಮಾತ್ಮನನ್ನು ಕರೆಸಿ ಸಂಧಾನವನ್ನು ಮಾಡಿಕೊ. ಮಾವ, ಇದಕ್ಕೆ ನೀನು ಒಪ್ಪದೇ ಹೋದರೆ ನನ್ನ ಪ್ರಾಣವನ್ನೇ ಕಳೆದುಕೊಳ್ಳುವೆನು. ಬೇಡ ದುರ್ಯೋಧನ, ಬೇಡ. ಇದು ನನಗಿಷ್ಟವಿಲ್ಲದಾದರೂ ನಿನಗೋಸ್ಕರವಾಗಿ ನಾನು ಈ ಕಾರ್ಯವನ್ನು ಮಾಡಿಯೇ ತಿರುತ್ತೇನೆ. ನೀನು ನಡಿ, ನಾನಿನ್ನು ಹೋಗಿ ಬರುತ್ತೇನೆ. ಮಾವ, ಇದಕ್ಕೆ ನನ್ನ ಅನಂತ ವಂದನೆಗಳು. ನೀನು ಶಾಂತಿಯಿಂದ ಹೋಗಿ ಬಾ ದುರ್ಯೋಧನ. ಎಂದ ಕುಂತಿ ಸುತರನು ಪಂಥದೋಳು ಗೆದ್ದೆನು. ಎಂದ ಕುಂತಿ ಸುತರನು ಪಂಥದೋಳು ಗೆದ್ದೆನು. ಶಿರವ ತರಿದಿ ಬರದಿ ನಾನು ರಣದೊಳೀಗ ಜಯಿಸುವೆ. ಶಿರವ ತರಿದಿ ಬರದಿ ನಾನು ರಣದೊಳೀಗ ಜಯಿಸುವೆ. ಇದೇ ಸಮಯ ಮದೊಂದರನು ಮುದದೊಳೀಗ ಜಯಿಸುವೆ. ಮುದದೊಳೀಗ ಜಯಿಸುವೆ. ಮುದದೊಳೀಗ ಜಯಿಸುವೆ. ಸಪ್ತಾಸ್ವರತಮಾರೂಢಂ ಪ್ರಚಂಡಂ ತಸ್ಯ ಪದ್ಮಾದಂ ಶ್ವೇತಪದ್ಮಧರಂ ದೇವಂ ತಂ ಸೂರ್ಯಂ ಪ್ರಣಮಾಮಿವಂ ತಂ ಸೂರ್ಯಂ ಪ್ರಣಮಯುವಂ. ಏ ಭಾಸ್ಕರ, ಅರಿಯಲಾಗದ ಘೋರಸಂ ದೇಹದಾಬಿಯೊಳ್ ಮುಳುಗಿದೆ. ಅರಿಯಲಾಗದ ಘೋರಸಂ ದೇಹದಾಬಿಯೊಳ್ ಮುಳುಗಿದೆ. ಮನದಿ ಮೂಡಿದ ಅಂಧಕಾರವ, ಮನದಿ ಮೂಡಿದ ಅಂಧಕಾರ ಬೆಳಗ್ಗೆ ಸಿಂಧು ಭಾಸ್ಕರ. ಅರಿಯಲಾಗದ ಗೋ ಸಂದೇಹ. ಬಂಧು ಬಾಂಧವರೆಂಬ ಪಾಸಕ್ಕೆ ಇಂದು ಸಿಲುಕಿ ನೊಂದ ತಾಪದೆ. ಬಂಧು ಬಾಂಧವರೆಂಬ ಪಾಸಕ್ಕೆ ಇಂದು ಸಿಲುಕಿ ನೊಂದ ತಾಪ ನೀಗಿಸೋ ಸೋದನಯ ಗೈಯದೆ.
ನೀಗಿಸೋ ಸೋದನೆಯ ಕೈಯ ಶಾಂತಿ ನೀಡೋ ಸಾಮಲಾಂಗ ಶಾಂತಿ ನೀಡೋ ಸಾಮಲಾಂಗ ಅರಿಯಲಾಗದ ಗೋರ ಸಂದೇಹ ಭಾಸ್ಕರ ಭಾಸ್ಕರ ಕರ್ಣ ಕರ್ಣ ಯಾರು ನನ್ನ ಏಕಾಗ್ರತೆಗೂ ಭಂಗಪಡಿಸಿದ ನೀನು ಯಾರು ತಾಯಿ? ಕರ್ಣ, ನೀನು ಪೂಜಿಸುತ್ತಿರುವ ಸರ್ವ ಸಾಕ್ಷಿಯಾದ ಸೂರ್ಯದೇವನು ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲು ತೋರಿಸಿದ ಸ್ತ್ರೀ ನಾನು. ಈ ನಿರ್ಭಾಗ್ಯಳನ್ನು ಕುಂತಿ ಎಂದು ಕರೆಯುವರು ಮಗನೇ. ಕುಂತಿ ಅರ್ಜುನ ತಾಯಿ ಅಂದರೆ ನನ್ನ ಹಡದ ಮಾತೆ. ಅಮ್ಮ ಇದೋ ನಮಸ್ಕರಿಸುವನು. ಕೀರ್ತಿಶಾಲಿಯಾಗು ಕಂದ, ಕೀರ್ತಿಶಾಲಿಯಾಗು. ಬಹುದಿನದ ಬಯಕೆ ಫಲಿಸಿತ ಮಾಮ ಬಯಸಿದ ದರುಶನವು ಲಭಿಸಿದ ಮಾ ಬಹುದಿನದ ಬಯಕೆ ಫಲಿಸಿದ ಮಾ ದರುಶನವು ಲಭಿಸಿದ ಮಾ ಬಹುದಿನದ ಬಯಕೆ ಫಲಿಸಿದ ಮಾಮ ಕರುಣೆಯ ತೋರದೆ ಕುವರನ ಪೊರದೆ ಕರುಣೆಯ ತೋರದೆ ಕುವರನ ಪೊರದೆ ಇಂದಿಗೆ ಈ ಗುಣವ ತೀರಿಸಲೇ ನಮ ಇಂದಿಗೆ ಈ ಗುಣವ ತೀರಿಸಲೇ ಜನಿಸಿದ ಮರುಕ್ಷಣವೇ ಜಗದ ಜಯಮ್ಮ ಅಮ್ಮ ಅಮ್ಮ ಜನಿಸಿದ ಮರುಕ್ಷಣವೇ ಜಗದ ಜಯಂತೆ ಮಗುವಮ್ಮನಾದಾಗ ಏನೆಂದರು ಹರಿಯೇ ಮಗುವಮ್ಮನಾದಾಗ ಏನೆಂದನು ಬಹುದಿನದ ಬಯಕೆ ಫಲಿಸಿದಾಮ ಬಯಸಿದ ದರುಶನವು ಲಭಿಸಿದಾಮ ಕರ್ಣ, ನಾ ಮಾಡಿದ ಅಪರಾಧ ಏನೆಂದು ತಾಯಿ ನಾ ಮಾಡಿದ ಅಪರಾಧ ಏನೆಂದು ತಾಯಿ ಅಕ್ಷಯ ವೇದಿಸಿ ಜೀವವ ತೋರೆಯಮ್ಮ ಕರ್ಣ, ಅಕ್ಷಯ ವೇದಿಸಿ ಜೀವವ ತೋರೆಯೇ ಪಗನ ಮಮಕಾರ ಬೇಕಿಲ ತಾಯೇ ಅಮ್ಮ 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 ಮಗನೆಂಬ ಮಮಕಾರ ಬೇಕಿಲ ತಾಯೇ ಐವರ ಬಾತೆ ಕೊಡುತ್ತೆ ಐವರ ಬಾತೆ ಕೊಡುತ್ತೆ ಬಹುದಿನದ ಬಯಕೆ ಫಲಿಸಿದಾಮ ಬಯಸಿದ ದರುಶನವು ಲಭಿಸಿದಾಮ ಬಹುದಿನದ ಬಯಕೆ
ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಡಲು ನಾನು ಮಾಡಿದ ಅಪರಾಧವು ಏನು ತಾಯಿ? ಈ ಪಾಪಿಯ ದೇಹವನ್ನು ಅಲ್ಲಿರುವ ಜಲಚರಗಳು ತಿನ್ನದೇ ಬಿಟ್ಟುವಲ್ಲ. ಕಾಡಿನಲ್ಲಿರುವ ಕ್ರೂರ ಮೃಗಗಳು ತಮ್ಮ ಮರಿಗಳನ್ನು ಎಷ್ಟೊಂದು ಮಮತೆಯಿಂದ ಸಾಕಿ ಸಲ್ಲುವವು. ಹೀಗಿರುವಾಗ ನನ್ನನ್ನು ಈ ಪ್ರಪಂಚವೆಲ್ಲವೂ ನನ್ನನ್ನು ಸೂತ ನೀಚ ಈನ ಕುಲವೆಂದು ಎಲ್ಲರೂ ಹೇಳುತ್ತಿದ್ದಾಗ ನೀನು ಇದೆಲ್ಲವನ್ನು ಒಂದೇ ಒಂದು ಮಾತಿನಿಂದ ಪರಿಹರಿಸಬಹುದಾಯಿತು. ಏಕಮ್ಮ ಸುಮನದೆ, ಹೋಗಲಿ ಬಿಡು. ನೀನು ನನ್ನ ಹೆತ್ತ ತಾಯಿ, ದೈವಕ್ಕೆ ಸಮಾನಳು. ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಾಗುವುದು. ಇಷ್ಟು ಮೇಲಾದರೂ ಮಗನ ನೆನಪು ಬಂತಲ್ಲ, ಕರುಣೆ ತೋರಿದೆಯಲ್ಲ, ಈ ನಿನ್ನ ಉಪಕಾರದ ಭಾರವನ್ನು ನಾನು ಹೇಗೆ ತೀರಿಸಲಿ ತಾಯಿ? ಕಂದ ಮಾತನಾಡಬಾರದು ಮಗನೇ. ಮೊದಲೇ ನೊಂದು ಹೋಗಿರುವ ಈ ನನ್ನ ಮನಸ್ಸಿಗೆ ನಿನ್ನ ಮಾತುಗಳು ಶೂಲದಂತೆ ಹಿರಿಯುತ್ತಿವೆ ಕರ್ಣ. ಚಿಕ್ಕಂದಿನಿಂದ ಇಂದಿನವರೆಗೂ ನೀನು ಅನುಭವಿಸಿರುವ ಕಷ್ಟಗಳಿಗೆಲ್ಲ ನಾನೇ ಕಾರಣಳು. ಪಾಪಿಯಾದ ಈ ನಿನ್ನ ತಾಯಿಯನ್ನು ಕ್ಷಮಿಸಿಬಿಡು ಕರ್ಣ, ಕ್ಷಮಿಸಿಬಿಡು. ಅಮ್ಮ, ಈ ರೀತಿ ಮಾತನಾಡುವುದು ಬಾಲಕದ ನನಗೆ ಶ್ರೇಷ್ಠವಲ್ಲ. ನಾನು ಹತಭಾಗ್ಯರು. ನನ್ನ ಕರ್ಮಕ್ಕೆ ನೀನೇನು ತಾನೇ ಮಾಡಿಯೇ
ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಆ ಪಾಂಡವರಲ್ಲಿ ಸುಕೃತಶಾಲಿಗಳು. ಈ ಪಾಪಿಯಾದ ನನಗೆ ನಿನ್ನ ಭಾಗ್ಯವೆಲ್ಲಿ ಬರಬೇಕು ತಾಯಿ. ಆದದ್ದು ಆಗಿ ಹೋಯಿತು ಮಗನೇ. ಈಗಲಾದರೂ ನಿನ್ನ ಸಹೋದರರಾದ ಪಾಂಡವರೊಡನೆ ಸೇರಿ ರಾಜ್ಯಭಾರವನ್ನು ಮಾಡುವೆ. ನಡೆ ಕಂದ. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಮತ್ತೇನಾದರೂ ಕೇಳು ನಡೆಸುವರು. ನಾನು ಜೀವಿಸಿರುವ ತನಕ ನನ್ನ ಸ್ವಾಮಿಗೆ ದ್ರೋಹವನ್ನು ಮಾತ್ರ ಮಾಡಲಾರೆ. ಹಾಗೆನ್ನ ಬೇಡ ಕರ್ಣ. ನಿನ್ನ ಹೆತ್ತ ತಾಯಿಯಾದ ನಾನು ನಿನ್ನಲ್ಲಿ ಸೆರಗೊಡ್ಡಿ ಭಿಕ್ಷೆ ಬೇಡುವೆನು ಕರ್ಣ. ಪಾಂಡವರಲ್ಲಿನ ವೈರವವನ್ನು ತೊರೆದು ಅವರೊಡನೆ ಕೂಡಿ ಬಾಳು ಮಗನೇ. ಸೌಭ್ರಾತೃದಾನ ಮಾಡು. ಅಮ್ಮ, ನೀನು ವೀರಮಾತೆ. ಪರದಾತನು ತೊರೆಯುವುದೇ? ಆತನು ನನ್ನನ್ನೇ ನಂಬಿ ಯುದ್ಧ ಉಳಿಯುವಾಗ ಆತನ ಕಾರ್ಯಗಳು ನನ್ನಿಂದ ಸಾಧಿಸಬೇಕಾಗ ಇಂಥ ಸಂಬಂಧ ಕಲ್ಪಿಸಿಕೊಂಡು ಆತನು ತೊರೆಯುವುದು ಧರ್ಮವೇ ತಾಯಿ? ಇದರಿಂದಾದರೂ ನಮ್ಮ ತಂದೆ ತಾತಂದಿರು ನರಕಕ್ಕೆ ಬೀಳದಿರಿ. ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಕರ್ಣ ನೀನೆಂಥ ನೀಚನೆಂದು ಶಪಿಸಿದ್ದೀರಿ. ಇಂಥ ಸನ್ನಿವೇಶದಲ್ಲಿ ವೀರಮಾತೆಯಾದ ನೀನೇ ಹಿತಬೋಧನೆಯನ್ನು ಮಾಡಬೇಕು ತಾಯಿ. ನಿಶ್ಚಯ. ಆದರೆ ಪಾಂಡವರು ನಿನ್ನ ಬೆನ್ನು ಬಿದ್ದ ಸಹೋದರರಲ್ಲವೇ? ಅವರ ಕ್ಷೇಮವೇ ನಿನ್ನ ಕ್ಷೇಮವಲ್ಲವೇ ಕರ್ಣ? ನೀವಾರು ಜನರು ಸೇರಿ ರಾಜ್ಯಭಾರ ಮಾಡುವುದನ್ನು ನಿನ್ನ ಹೆತ್ತ ತಾಯಿಯಾದ ನಾನು ನೋಡಿ ಸಂತೋಷ ಪಡಬಾರದೆ ಮಗನೇ? ಇಲ್ಲಿವರೆಗೂ ಸಹೋದರೆಂಬ ಭಾವನೆಯೇ ನನ್ನಲ್ಲಿ ಇರಲಿಲ್ಲ. ಎಳೆತನದಲ್ಲಿ ನಿಷ್ಕರಣದಿಂದ ಬೆಳೆಸಿದ ಸಸಿಯು ಪೋಷಿಸುವುದು ಇಲ್ಲದೆ ಒಣಗಿ ಹೋಗಿರುವುದು ಪುನಃ ಚಿಗುರುವುದೇ ತಾಯೇ. ಮಮ ಪ್ರಾಣ ಆಯಿ ಪಾಂಡವ ಎಂದು ಶ್ರೀಕೃಷ್ಣ ಪರಮಾತ್ಮನು ಹೇಳಿರುವಾಗ ಅವರ ಪ್ರಾಣಕ್ಕೆ ಭಯವಿಲಿದು ತಾಯಿ. ಬಿಡು ನಿನ್ನ ಚಿಂತೆಯನ್ನು. ಲೋಕೈಕ ವೀರನಾದ ನೀನು ನಿನ್ನೊಡನೆ ನೀಚನಾದ ದುರ್ಯೋಧನನಿರುವಾಗ ನಾನು ಭಯಪಡದೆ ಹೇಗೆ ಜೀವಿಸಲಿ ಮಗನೇ? ಕರ್ಣ, ಕಂದ, ಈ ಯುದ್ಧದಿಂದಲಾದರೂ ಪರಾನ್ಮುಖನಾಗುವೆಯಾ ಮಗನೇ? ಅಮ್ಮ, ಈ ಕರ್ಣನು ಅಂತ ನೀಚನಲ್ಲ. ಪೌರಶೀಲ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿಯೇ ಮಡಿಯುವನು.
ಆತ ಆ ಅಮ್ಮ, ಆ ನನ್ನ ಸ್ವಾಮಿ ನನ್ನ ಮೇಲೆ ಇಟ್ಟಿರುವ ವಿಶ್ವಾಸವನ್ನು ನೀನೇನು ಬಲ್ಲ ತಾಯಿ. ಈ ಪ್ರಪಂಚವೆಲ್ಲವೂ ನನ್ನನ್ನು ದೂಡಿಸಿ ಬಿಟ್ಟಿದಾಗ ಕುಲಹೀನನನ್ನು ತಂದು ಉದ್ಧಾರ ಮಾಡಿ ಅಂಗರಾಜಿಗೆ ಪಟ್ಟಾಭಿಷೇಕ ಮಾಡಿಕೊಳ್ಳಿರಿ. ತನ್ನ ಪ್ರಾಣದಂತೆ ಹೃದಯದ ಪ್ರಾಣದಂತೆ ಹೃದಯದ ಸಗನಂತೆ ನನ್ನನ್ನೇ ನಂಬಿ ಯುದ್ಧ ಹೂಡಿರುವಾಗ ಆತನಿಗೆ ನಾನು ತೊರೆಯುವುದು ಧರ್ಮವೇ ತಾಯಿ. ಸರ್ವದ ಆಗಲಾರದು, ನಾನು ಪರಾನ್ಮುಖನಾಗಲಾರಮ್ಮ. ಈ ಯುದ್ಧದಿಂದ ನೀನು ಪರಾನ್ಮುಖನಾಗದಿದ್ದರೂ ಬೇಡ ಮಗನೇ. ಕರ್ಣ, ಅಮ್ಮ, ರಣರಂಗದಲ್ಲಿ ಪಾಂಡವರೇನಾದರೂ ನಿನ್ನ ಕೈಗೆ ಸಿಕ್ಕಿದರೆ ಅವರನ್ನು ಕೊಲ್ಲಬೇಡ ಮಗನೇ. ಅವರನ್ನು ಉಳಿಸಿಕೊಡು ಕರ್ಣ, ಉಳಿಸಿಕೊಡು. ಆಗಬಹುದು ತಾಯಿಯ. ಅಮ್ಮ, ಯಾರನ್ನಾದರೂ ಉಳಿಸುವನು ಆ ನನ್ನ ಪರಮ ವೈರಿಯಾದ ಅರ್ಜುನ ಮಾತ್ರ. ಕರ್ಣ, ಅರ್ಜುನನ ಮೇಲೆ ನಿನಗಿಷ್ಟೊಂದು ದ್ವೇಷವೇಕೆ ಮಗನೇ? ಅಮ್ಮ, ಆತನೊಡನೆ ಯುದ್ಧ ಮಾಡುವುದನ್ನು ನೋಡಿ ನನ್ನ ಸ್ವಾಮಿಯು ಸಂತೋಷಪಟ್ಟರೆ ಆಗ ನನ್ನ ಜನ್ಮ ಸಾರ್ಥಕವಾಗುವುದು. ಅಮ್ಮ, ಅರ್ಜುನನಿಂದ ನಾನೇ ಮೃತಪಟ್ಟರು. ಒಂದು ವೇಳೆ ಅರ್ಜುನನಿಂದಲೇ ಅರ್ಜುನನೇ ಮೃತಪಟ್ಟರು, ನಿನಗೆ 5 ಮಕ್ಕಳು ಉಳಿವರು. ಚಿಂತಿಸಬೇಡ ತಾಯಿ. ನಾನು ನಿನ್ನನ್ನು ಹೆಚ್ಚಿಗೆ ತೊಂದರೆಗೊಳಿಸಲಾರೆನು ಮಗನೇ. ಕಟ್ಟ ಕಡೆಯದಾಗಿ ನನ್ನದೊಂದೇ ಒಂದು ಮಾತನ್ನು ಕೇಳುವೆನು, ನಡೆಸಿಕೊಡುವೆಯಾ ಕಂದ? ಹೇಳು ತಾಯಿ. ನಿನ್ನ ಮಾತನ್ನು ನಡೆಸಿಕೊಡಲಾಗದ ಕಡು ಪಾಪಿ ಎಂದು ಭಾವಿಸಿದೆಯೇ ತಾಯಿ? ಸತ್ಯವಾಗಿಯೂ ನಡೆಸಿಕೊಡುವೆಯಾ? ನುಡಿದಂ ನಡೆಸಲಾರದ ಗಡುಕೂಳಲೇ ಈ ಕಣ್ಣನ ಕೇಳು. ಸೂರ್ಯತನುಜಂ ಬಿಡು ಬಿಡು ಚಿಂತೆಯನ್ನು ಮಾತೆಯೇ ನಡೆಸುವನು ಧರ್ಮದಾಣೆ ಮತ್ತಿದನಾಣೆ ಜನನಿ ಜನನಿ. ದೊಡ್ಡ ಬಾಣವ ತೊಡದಿರು ಮಗನೇ, ಕಟ್ಟ ಕಡೆಯ ತನಕ ಕರ ಮುಗಿದು ಬೇಡುವೆ ಮನ್ನಿಸು ಮಾತೆಯ ನೀನೆ ಪ್ರಾಣ ಪದಕ. ದೊಡ್ಡ ಬಾಣವ ತೊಡದಿರು ಮಗನೇ, ಕಟ್ಟ ಕಡೆಯ ತನಕ ಕರ ಮುಗಿದು ಬೇಡುವೆ ಮನ್ನಿಸು ಮಾತೆಯ ನೀನೆ ಪ್ರಾಣ ಪದಕ. ಸಹಜಾತರ ಪಾಂಡವರಿಗೆ ನೀ ಸಹೋದರ. ಪಾಂಡವರಿಗೆ ನೀ ಸಹೋದರ, ಬೇಡುವೆ ಭಿಕ್ಷೆಯನ ನೀಡು ನೀ ಅಭಿವಚನ. ಬೇಡುವೆ ಭಿಕ್ಷೆಯನ ನೀಡು ನೀ ಅಭಿವಚನ. ಅಭಿವಚನ ಅಭಿವಚನ. ಆಯಸ್ಸಿರುವವರು ಯಾರಾದರೂ ಎಲ್ಲಿಯಾದರೂ ಬದುಕಿಕೊಳ್ಳಲಿ ಮಗನೇ. ಹೆತ್ತ ಹೊಟ್ಟೆಗೆ ಅದೇ ಸಂತೋಷವಲ್ಲವೇ ಕರ್ಣ? ನಾಳಿನ ರಣರಂಗದಲ್ಲಿ ನೀನದೆಂತಹ ಕಠಿಣ ಪ್ರಸಂಗ ಬಂದರು ಒಮ್ಮೆ ತೊಟ್ಟ ಬಾಣವನ್ನು ಪುನಃ ತೊಡಬೇಡ ಮಗನೇ. ಈಗಲೀಗ ಕೆಟ್ಟೆ ಅಮ್ಮ, ಎಂಥ ಮಾತನ್ನು ಹೇಳ್ಬಿಟ್ಟೆ ತಾಯಿ. ಅಷ್ಟ ದಿಕ್ಪಾಲಕರೇ, ಸೂರ್ಯ ಚಂದ್ರಾದಿಗಳೇ, ಮನು ಮುನಿಗಳೇ, ನೀವೇ ನನ್ನ ಸ್ವಾಮಿಯನ್ನು ಕಾಪಾಡಬೇಕು. ಅಮ್ಮ, ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮದ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯವನ್ನೇ ಕಿತ್ತುಕೊಂಡನು. ಈಗ ಹೆತ್ತ ತಾಯಿಯು ತೊಟ್ಟ ಬಾಣವನ್ನು ತೊಡಬೇಡವೆಂದು ಮಾತು ಪಡೆದಳು. ಇರಲಿ ಅಮ್ಮ, ಎತ್ತ ತಾಯಿ ತೊಟ್ಟ ಬಾಣವನ್ನು ಪುನಃ ತೊಡಬೇಡವೆಂದು ಮಾತು ಪಡೆದಳು. ಇರಲಿ, ಪ್ರಪಂಚ ದೈವ ಎಲ್ಲವೂ ಸಂಚು ಮಾಡುತ್ತಿರುವುದು. ಮಾಡಲಿ, ಪೌರುಷಿರ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿಯೇ ಮಡಿಯುವನು. ಕರ್ಣ, ನೀನು ತೊಟ್ಟ ಬಾಣವನ್ನು ತೊಡುವುದಿಲ್ಲವೆಂದು ಹೇಳಿದ ಮಾತಿನಲ್ಲಿ ಸಂದೇಹವಿಲ್ಲ ತಾನೆ? ಅಮ್ಮ, ನೀನೆತ್ತ ಮಗನಲ್ಲಿ ಸಂದೇಹವನಮ್ಮ. ಅಮ್ಮ, ಎತ್ತ
ಎತ್ತ ಕರಳಿನ ಬಾಧೆಯನ್ನು ನಾ ಬಲ್ಲೆ ಅಮ್ಮ. ಎತ್ತ ಕರಳಿನ ಬಾಧೆಯದು ನಾ ಬಲ್ಲೆ. ಸತ್ಯ ಸಾಕ್ಷಿಯ ಧರ್ಮವನ್ನು ನಾ ಬಿಡಲೊಲ್ಲೆ. ಕಟ್ಟ ಕಡೆಯೋಳ್ ಕರ್ಮದಾದಿಗೆ ನಾ ಕಾಲಿಡಲೊಲ್ಲೆ. ಇದು ಕೊಡುಗನು ಮಾತೆಯನು ಬಿಡು ಚಿಂತೆಯ ಜನನಿ. ಜನನಿ ಸಂದೇಹವ ಬಿಡುವ ಈ ಕಣ್ಣನ ಬಾಧೆಯ ಕೇಳಮ್ಮ. ಸಂದೇಹವ ಬಿಡುವ ಮಾಮ. ಇಳಿಯುವುದು ಒಂದು ಬಾಣದ ಗುರೆಯು ಕೊಡುವುದಿಲ್ಲ ನಮ. ಹಿಡಿಯುವುದು ಒಂದು ಬಾಣದ ಗುರೆಯು ಕೊಡುವುದಿಲ್ಲ ನಾಮತ್ತೊಂದ. ಮುಗಿಲ ಹಿಡಿದು ಬರಲಿ ಈ ತೊರೆಯ ಬಿರದು ನಿನಲಿ. ಅಮ್ಮ ಮುಗಿಲ ಹಿಡಿದು ಬರಲಿ ಈ ತೊರೆಯ ಬಿರದು ನಿನಲಿ. ಇತ್ತಾಡ ಸತ್ಯವಮ್ಮ ಇತ್ತಾಡ ಸತ್ಯವಮ್ಮ. ಬಿಡು ಚಿಂತೆಯ ಜನನಿ. ಅಮ್ಮ ಶ್ರೀಕೃಷ್ಣ ಪರಮಾತ್ಮನ ಕುಟಿಲೋಪಾಯವೂ ಫಲಿಸಿತು. ಹಿಂದಿನ ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ಹೋಗಿ ಬಾ ತಾಯಿ. ಅಮ್ಮ ಅಮ್ಮ ಅದಲ್ಲ ಅಮ್ಮ, ನಿನ್ನ ದರ್ಶನ ಮಾಡುವ ಎತ್ತ ತಾಯಿಯ ಪ್ರಸಮ ದರ್ಶನವಿದ್ದಂತಾಯಿತು. ಪುನಃ ನಿಮ್ಮನ್ನು ನೋಡುವ ಭಾಗ್ಯ ನನಗೆ ಇಲ್ಲದೋ ಇಲ್ಲ. ಹಾಗೆಲ್ಲ ಬೇಡ ಕರ್ಣ. ಹೋಗಿ ಬಾ ತಾಯಿ. ಕಡೆದಾಗಿ ನನ್ನದೊಂದು ಮಾತನ್ನು ನಡೆಸುವೆ ತಾಯಿ. ಹೆತ್ತ ಮಗನ ಮಾತನ್ನು ನಡೆಸಲಾರದಂತಹ ಪಾಪಿ ಎಂದು ಭಾವಿಸಿದೆಯಾ? ಅದೇನು ಹೇಳು ಮಗನೇ. ಅಮ್ಮ ಅಮ್ಮ, ಈ ಯುದ್ಧವು ಮುಗಿಯೋ ತನಕ ನಾನು ನಿನ್ನ ಮಗನೆಂಬ ವಿಚಾರವನ್ನು ಯಾರಲ್ಲಿಯೂ ತಿಳಿಸಬೇಡ ತಾಯಿ. ಕರ್ಣ, ಒಂದು ವೇಳೆ ಈ ಯುದ್ಧದಲ್ಲಿ ನಾನು ಮೃತಪಟ್ಟರೆ ಸತ್ಯಸಂಧನಾದ ಧರ್ಮರಾಯನ ಕೈಲಿ ನನ್ನ ಉತ್ತರ ಕ್ರಿಯೆಗಳನ್ನು ನಡೆಸಬೇಕೆಂದು ಅತಿ ವಿನಯದಿಂದ ಬೇಡಿಕೊಳ್ಳುವೆನು. ಎಂತಹ ಮಾತುಗಳನ್ನು ಕೇಳಿಬಿಟ್ಟೆ ಮಗನೇ. ಅರಿತವರಾರು ವಿಧಿ ನಿನ್ನ ಲೀಲೆಯ ತಿಳಿದವರಾರಿಹರೋ ದೇವಾ. ತಿಳಿದವರಾರಿಹರೋ
ಆಗಿಹರೆ ಭೋಗವಿದ್ದರೂ ಸರಿ ದೇವಾ ಆಡಿಸಿ ನೀನವರ ನೋಡಿ ನಗಬೇಕು ಆಡಿಸಿ ನೀನವರ ಆಡಿಸಿ ನೀನವರ ನೋಡಿ ನಗಬೇಕು ಆಡಿಸಿ ನೀನವರ ನೋಡಿ ನಗಬೇಕು ಅರಿತವರಾರು ವಿಧಿ ನಿನ್ನ ಲೀಲೆಯ ತಿಳಿದವರಾರಿಹರೋ ದೇವ ತಿಳಿದವರ ಅಯ್ಯೋ ದೈವವೇ ಎಷ್ಟೊಂದು ಸಂಕಟ ನಾಶಗಳಿಂದಾಗಿ ಈ ಸಾಮ್ರಾಜ್ಯ ಸಂಸ್ಥಾಪನೆಯಾಗುವುದಾದರೆ ಅಂತಹ ಸಾಮ್ರಾಜ್ಯವೇ ನಾಶವಾಗಿ ಹೋಗಲಿ ಪ್ರಪಂಚ ದೈವ ಎಲ್ಲವೂ ಸಂಚು ಮಾಡುದು ದೈವ ಬಲವಿಲ್ಲದ ಮನುಷ್ಯನು ಬದುಕಿದ್ದು ಪ್ರಯೋಜನ ಇಲ್ಲ ಹೇ ವಿಧಿ ಎಲ್ಲ ನಿನ್ನ ಲೀಲೆಯೂ ಅಗಣಿತವಾದದು ಇದಾದ ಇದಾತನ ನಾಟಕ ವಲ್ಲವರ್ಯಾರೋ ಮಾನವ ಜೀವ ಮೋವಂಧಕಾರ ಎಲ್ಲ ಮಾಯೇ ಮಾಯಾಜಾಲ ಹೇ ವಿಧಿ ಗೈದ ಮೋಸದಿಂದ ಗತಿಹೀನನಾದ ಜಗದಿ ವಿಧಿಗೈದ ಮೋಸದಿಂದ ಹೇ ವಿಧಿ ಎನ್ನುವ ಬಾಳು ಕಣ್ಣೀರು ಜಗದಿ ಹೇ ವಿಧಿ ಎನ್ನುವ ಬಾಳು ಕಣ್ಣೀರು ಜಗದಿ ಪಾಲಿಪರಾರೋ ದೀನನ ದಯದಿ ಪಾಲಿಪರಾರೋ ದೀನನ ದಯದಿ ಕೊನೆಗಾಣಿಸೆಯ ಕರ್ಮದ ಬಂಧನ ದಾರಿಯ ಕಾಣದೆ ದಾರಿಯ ಕಾಣದೆ ಅಂದನ ತೆರನಾದೆ ಗತಿಯೀನನಾದ ಜಗದಿ ವಿಧಿಗೈದ ಮೋಸದಿಂದ
ವಿಧಿದೈದ ಮೋಸದಿಂದ ಗತಿಹೀನನಾದ ಜಗದಿ ವಿಧಿ ಪಾಲಿಸದೆ ಕಣ್ಣೀರ ಓಂ ಭಗವತಿ ನಮಃ ಆತ್ಮಜನ ಸಂರಕ್ಷಣೆ ಭಕ್ತ ಕೋಟಿ ಚರಿತೆ ವಿಶ್ವೇಶ್ವರಿ ಅಮ್ಮ ದೇವಿ ಮಹಾದೇವಿ ಅಮ್ಮ ದೇವಿ ಮಹಾದೇವಿ ಮಹಿಮಾದಾಯಿನಿ ಆತ್ಮಸ್ವರೂಪಿಣಿ ಮಹಿಮಾದಾಯಿನಿ ಆತ್ಮಸ್ವರೂಪಿಣಿ ಭಕ್ತ ಕೋಟಿ ಜನ ಹೃದಯದ ದೇವತೆ ಭಕ್ತ ಕೋಟಿ ಜನ ಹೃದಯದ ದೇವತೆ ದೇವಿ ಮಹಾದೇವಿ ಅಮ್ಮ ದೇವಿ ಮಹಾದೇವಿ ಅಮ್ಮ ಸರ್ವಮಂಗಳೇ ಪ್ರೇತಮೆ ಪ್ರಾಣೇಶ್ವರ ಇಂದು ನಿನ್ನ ಮುಖವು ನಮಸ್ಕರಿಸಿ ಪ್ರಿಯ ಪ್ರಿಯತಮೆ ಇಂದು ನಿನ್ನ ಮುಖವು ಕಂಗೊಳೆಯಾಗಿ ಕಾಣುತ್ತಿರುವುದು ಕಾರಣವೇನೆಂದು ತಿಳಿಯಬಹುದೇ? ಸ್ವಾಮಿ ತಮಗೆ ತಿಳಿದ ವಿಚಾರ ಯಾವುದಿರುವುದು ಸ್ವಾಮಿ? ಕೆಲವೇ ದಿನಗಳಲ್ಲಿ ನೀವು ಮತ್ತೊಬ್ಬ ಪುತ್ರನನ್ನು ಕಾಣುವಿರಿ ಸ್ವಾಮಿ. ಬಾರನ್ನ ಚೆಲುವೆ ತೋರನ್ನ ಒಲವೇ ಕ್ಷಣವೊಂದು ಯುಗವಾಗಿದೆ ಆಡೋಣ ಬಾರೆ ಆಕಾಶ ತಾರೆ ಮಾಡೋಣ ಬಾರೆ ಆಕಾಶ ತಾರೆ ಕ್ಷಣವೊಂದು ಯುಗವಾಗಿದೆ ನನ್ನ ಚೆಲುವೆ ನನ್ನ ಒಲವೇ ಕ್ಷಣವೊಂದು ಯುಗವಾಗಿದೆ ಆಡೋಣ ಬಾರೆ ಆಕಾಶ ತಾರೆ ಆಡೋಣ ಬಾರೆ ಆಕಾಶ ತಾರೆ ಯುಗವೊಂದು ಕ್ಷಣವಾಗಿದೆ ಬಾರಕ್ಕೆ ತೂಗಾಡಿದೆ ಹಿಂದೆ ಕೊಹಿ ರೂಪ ಹೊಸದಾಗಿದೆ ಯೌವನದ ಬಾರಕ್ಕೆ ತೂಗಾಡಿದೆ ಈ ರಾತ್ರಿ ನಮಗೆ ಹೊಸದಾಗಿದೆ ಈ ರಾತ್ರಿ ನಮಗೆ ಹೊಸದಾಗಿದೆ ಆಡೋಣ ಬಾ ನೋಡನ್ನ ಚೆಲುವೆ ನೋಡನ್ನ ಮಗುವೆ ಯುಗವೊಂದು ಕ್ಷಣವಾಗಿದೆ
ಆಡೋಣ ಬಾರಿ ಆಸತಾರೆ ಆಡೋಣ ಬಾರಿ ಆಸತಾರೆ ಯೌವನ ದೇವಿ, ನನ್ನ ಭಾಗ್ಯವೇ ಭಾಗ್ಯ, ನನ್ನ ಪುಣ್ಯವೇ ಪುಣ್ಯವೇ. ನಮ್ಮ ಸಚ್ಚಿದಾನಂದನಿಂದ ನಮ್ಮ ಕೀರ್ತಿಯು ಪ್ರಸಿದ್ಧವಾಗಲಿ. ದೇವಿ, ಈ ಸಮಯದಲ್ಲಿ ನಿನಗೊಂದು ಸಂತೋಷ ವಿಚಾರವನ್ನು ತಂದಿರುವೆನು. ಸಂತೋಷದ ವಿಚಾರವೇ? ಅದೇನು ಪ್ರಭು? ರಮಣಿ ಕರೆಯುವೆ ಬಾ ರಮಣಿ ಚಂದನು ನಾನೇ ತಾರೆಯು ನೀನೇ ಚಂದನು ನಾನೇ ತಾರೆಯು ನೀನೇ ನಿನ್ನ ಎಂದಯ ಕನಸಿನ ರಾಣೆ ನಿನ್ನ ಎಂದಯ ಕನಸಿನ ರಾಣಿ ಅಂದದಿಂದ ಚಂದದಿಂದ ಸಂಗೀತ ಅಂದಾದಿಂದ ಚಂದದಿಂದ ಸಂಗೀತನಾಗಿ ರಮಣಿ ಕರೆಯುವೆ ಬಾ ಅರುಸದಿನಲಿ ಬಾರೆ ಅರುಸದಿನಲಿ ಬಾರೆ ರಮಣಿ
ಅರಸದೀನಲಿ ಬಾಬಾರೆ ಅರಸದೀನಲಿ ಬಾಬಾರೆ ಪ್ರಿಯ ರಮಣಿ. ದೇವಿ, ಸ್ವಾಮಿ, ನಾನೀಗಲೇ ಯುದ್ಧಕ್ಕೆ ಹೊರಡುವೆನು. ಈ ದಿನ ಯುದ್ಧದಲ್ಲಿ ನಾನೊಂದು ಮಾತ್ರ ಕಾರ್ಯವನ್ನು ಮಾಡಬೇಕಾಗುವುದು. ಅದನ್ನು ನೀನು ನನ್ನ ತಡೆಯಬೇಡ, ನಗುಮುಖದಿಂದ ಕಳಿಸಿಕೊಡು ಪ್ರೇಯಸಿ. ಸ್ವಾಮಿ, ಅಷ್ಟೊಂದು ಅವಸರವೇ? ತಡೆಯಿರಿ, ದೇವಿಯ ಪ್ರಸಾದವನ್ನು ತೆಗೆದುಕೊಂಡು ಬರುವೆನು. ಇದು ಸ್ವಾಮಿ, ಸ್ವೀಕರಿಸಿ. ಹೋಗಿ ಪ್ರಿಯ, ಯುದ್ಧಕ್ಕೆ ಹೋಗಿ ದೇವಿ. ಜಯಶೀಲರಾಗಿ ಬನ್ನಿ. ದೇವಿ, ಧೈರ್ಯವಾಗಿರು, ನಾನಿನ್ನೂ ಬರುವೆನು. ಹೋಗಿ ಸ್ವಾಮಿ. ಇದೋ ಕರ್ಣ, ಈ ಬಾಣದ ಆಘಾತವನ್ನು ಸಹಿಸಿಕೋ. ಅರ್ಜುನ, ಇದೋ ಇದೋ ಈ ಕರ್ಣನ ವೀರ ಕರ್ಣನ ಬಾಣವನ್ನು ಸೈರಿಸಿಕೋ. ಬಲೆ ಕರ್ಣ, ನೀನು ಅತ್ಯಂತ ಸಾಹಸಿ ಹೆಸರಿ. ಶರದಿಯೋಳ್ ಅಡಗಿದೊಡಂ ಭಾಸ್ಕರನ ಮೊರೆ ಒಕ್ಕರು. ಶರದಿಯೋಳ್ ಅಡಗಿದೊಡಂ ಭಾಸ್ಕರನ ಮೊರೆ ಒಕ್ಕರು. ನಿನ್ನ ದೇಹವ ಸುಡದೆ ಬಿಡುವುದೇ ಬರಿದೇಕೆ ಸಾರುವೆಯ ಕಲಿಕರ್ಣ ನಿನ್ನಯ ಶಿರವಾ. ಇದೋ ಕರ್ಣ, ಪರಮೇಶ್ವರನಿಂದ ತಂದ ಪಾಶುಪತ್ರ, ಇದರ ಆಘಾತವನ್ನು ಸಹಿಸಿಕೋ. ಅರ್ಜುನ, ಕುಲ ಮದದಿಂ ಚಲ ಮದಿದಿಂ ಸಾತ್ರಿಯ ಮದದಿಂ ಪರಿಚೇದುಪ ಫಲ್ಗುಣ. ಅರ್ಜುನ, ಕರ್ಣ, ಕುಲ ಮದದಿಂ ಚಲ ಮದದಿಂ ಸಾತ್ರಿಯ ಮದದಿಂ ಪರಿಚೇದುಪ ಫಲ್ಗುಣ. ನಿನ್ನಯ ಮದದಿಂ ಚೇದಿಪ ಬಾಣ ವಿಧಿಕೋ ಘನ ಸರ್ಪಾತ್ರವಾ. ಅರ್ಜುನ, ಈ ಪಳ್ಳು ಮಾತಿನಿಂದ ಏನು ಪ್ರಯೋಜನ? ನಿನ್ನ ಚಿತ್ತವನ್ನು ಶ್ರೀಕೃಷ್ಣ ಪಾದ ನಿಲ್ಲಿಸಿ ಕೊನೆಯ ಬಾರಿ ನಾರಾಯಣ ಸ್ಮರಣೆ ಮಾಡು. ಇದೋ ಕೌರವೇಶ್ವರನ ಸಂತಾಪವನ್ನು ಹೋಗಲಾಡಿಸುವ. ಸರ್ಪಾಸ್ತ್ರವನ್ನು ಬಿಡುವನು. ಸರ್ವನಾಶ ಸರ್ವನಾಶ. ಕರ್ಣನು ತೊಟ್ಟ ಸರ್ಪಾಸ್ತ್ರವು ಭೀಷಣ ಧೂಮಕೇತುವಿನಂತೆ ಅಂತರಿಕ್ಷವನ್ನು ಬೇರಿಸಿಕೊಂಡು ಬರುತ್ತಿರುವುದು. ಅರ್ಜುನ ಪಳಾಸಗ ಪೃಥ್ವಿಯ ವಕ್ಷವನ್ನು ಭೇದಿಸಿ ಭೂಗರ್ಭದಲ್ಲಿ ರಥವನ್ನು ಬಚ್ಚಿಡುವೆನು. ಬಂದಿತು ತಲೆ ತಗ್ಗಿಸು ಪಾರ್ಥ. ಭಲೆ ಭಲೆ ಕರ್ಣ, ನಿನ್ನ ಸರ್ಪಾಸ್ತ್ರದಿಂದ ಅರ್ಜುನನ ಕಿರೀಟವು ಭೂಮಿ ಪತನವಾಯಿತು. ಮತ್ತೊಮ್ಮೆ ಅದೇ ಪ್ರಯೋಗವನ್ನು ಮಾಡು. ಆತನ ಹೃದಯದ ಮಧ್ಯಕ್ಕೆ ಬಣವನ್ನು ಹೊಡೆದು ಆತನನ್ನು ಸದಿಸಿ ಸಮಾಪ್ತಿ ಮಾಡು. ಶಲ್ಯರಾಜ ತೊಟ್ಟ ಬಾಣವನ್ನು ಪುನಃ ತೊಡಗುವುದಿಲ್ಲ ಆಜ್ಞೆ ಮಾಡಿರುವನು. ಎಲ್ಲ ಪಾಂಡವ ಪಕ್ಷಪಾತಿ, ನನ್ನ ಧರ್ಮ. ಎಲ್ಲ ಪಾಂಡವ ಪಕ್ಷಪಾತಿ, ಭಾತೃದ್ರೋಹಿ, ನಿನ್ನ ನಮ್ಮಯೇ ಆ ದುರ್ಯೋಧನನು ಕೆಟ್ಟನು. ನಿನ್ನ ಬಳಿಯಲ್ಲಿ ನಾನು ಇರುವುದಕ್ಕಿಂತ ನಾನು ಈಗಲೇ ನಿನ್ನಿಂದ ಊರ ಹೋಗುವೆನು. ರಾಜ ಹೋಗು, ನನಗೆ ಯಾರ ಅಪ್ಪಣೆನೂ ಬೇಕಾಗಿಲ್ಲ. ಇದೇ ಸಮಯದಲ್ಲಿ ರಥದ ಗಾಲಿಯು ಮಣ್ಣಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಲ್ಲ. ಅರ್ಜುನ, ಸ್ವಲ್ಪ ನಿಲ್ಲು, ರಥವನ್ನು ಮೇಲಕ್ಕೆತ್ತುವೆನು. ನೋಡುವೆ ಹೇಗೆ ಅರ್ಜುನ, ಬಾಣವನ್ನು ಹೂಡು, ಕರ್ಣನನ್ನು ವಧೆ ಮಾಡು. ಈ ಸಮಯವನ್ನು ಬಿಟ್ಟರೆ ಕರ್ಣನನ್ನು ಜಯಿಸಲಾರೆ.
ಪರಮಾತ್ಮ, ಏನು ಕಾರಣವೋ ತಿಳಿಯದು ಈತನ ಮೇಲೆ ಬಾಣ ಪ್ರಯೋಗವನ್ನು ಮಾಡಲು ನನ್ನ ಕೈಗಳೇ ಬಾರದು. ಯಾವ ಜನ್ಮದ ಸಖನು, ಯಾವ ಜನ್ಮದ ಬಂಧುವೋ ದೇವ, ನಿಜವಾಗಿಯೂ ಈ ಕರ್ಣನರು ಈತನ ಜನ್ಮ ವೃತ್ತಾಂತವನ್ನು ತಿಳಿಸಬಲ್ಲೆಯ? ಭಲೆ ಅರ್ಜುನ, ತಲೆಯ ಮೇಲೆ ಹೊಡೆದವರಿಗಾಗಿ ಮರುವುದುಂಟೆ. ಅಭಿಮನ್ಯುವನ್ನು ಕೊಂದ ಪಾಪಿಗಳು ಈತನೂ ಒಬ್ಬನು. ಹೇ, ನಾನಿನ್ನು ಇಲ್ಲಿ ಇರುವುದು ಸರಿಯಲ್ಲ. ಅಭಿಮನ್ಯುವನ್ನು ಮೋಸದಿಂದ ಕೊಂದ ಪರಮ ಪಾಪಿಗಳಲ್ಲಿ ಇವನು ಒಬ್ಬನಲ್ಲವೇ? ಎಲ್ಲವೋ ಪರಮ ಪಾತಕಿ, ಅಂದು ನೀನು ಮಾಡಿದ ದ್ರೋಹಕ್ಕೆ ಇಂದು ಪ್ರತಿಕ್ರಿಯೆಯನ್ನು ಒಂದು. ಅರ್ಜುನ, ಈ ವಿದ್ಯೆಯನ್ನು ಎಲ್ಲಿಂದ ಕಲಿತೆ? ಕುಂತಿಯ ದೇವ ಈ ಗರ್ಭದಲ್ಲಿ ಹುಟ್ಟಿದ್ದಕ್ಕೆ ಬಹಳ ಸಾರ್ಥಕವಾಯಿತು. ಅರ್ಜುನ, ಸ್ವಲ್ಪ ತಡೆ, ರಥವನ್ನು ಮೇಲಕ್ಕೆತ್ತುವೆನು. ಭೂಸೋತ್ತಮರು ಬರುತ್ತಿರುವರು, ಅಪಾಯವಾದೀತು, ಎಚ್ಚರ. ಕೊಡುಗೈ ಒಡೆಯನಾದ ಕರ್ಣ, ಏನಾದರೂ ದಾನವನ್ನು ಕೊಡಪ್ಪ. ಪೂಜ್ಯರೇ, ತಮಗೆ ಕೊಡಲು ಈ ರಣರಂಗ ಭೂಮಿಯಲ್ಲಿ ಏನನ್ನೂ ಕೊಡಲಿ? ಏನೂ ಇಲ್ಲವೆಂದು ಏಕೆ ಹೇಳ್ತಿರುವೆ? ನಿನ್ನ ಕಿವಿಯಲ್ಲಿರುವ ಕರ್ಣ ಕುಂಡಲಗಳನ್ನು ಕೊಡಪ್ಪ. ಪೂಜ್ಯರೇ, ಮರ್ತಿದೆ, ತಾವು ಅಪೇಕ್ಷಿಸಿದ ಮೇಲೆ ಇದನ್ನೇ ಕೊಡುವನು. ಕೊಡುವುದಾದರೆ ದಾರಿ ಎರೆದು ಕೊಡಪ್ಪ. ಪೂಜ್ಯರೇ, ಈ ರಣಭೂಮಿಯಲ್ಲಿ ನೀರನ್ನು ಎಲ್ಲಿಂದ ತರಲಿ? ನೀರಿಗಿಂತಲೂ ಅತಿಶಯವಾದ ಅಮೃತವು ನಿನ್ನ ಹೃದಯದಲ್ಲಿದೆ, ಅದರಿಂದಲೇ ದಾನ ಮಾಡಿ ಕೊಡಪ್ಪ. ಪರಮಾತ್ಮ, ನಿನ್ನ ದರ್ಶನದಿಂದ ನನ್ನ ಅಜ್ಞಾನವೂ ತೊಲಗಿತು. ಯಾವ ಸುಕೃತ ಫಲವೋ ಬಂದು ನೀನೇ ನನ್ನ ಬಳಿಗೆ ಬಂದಿರುವೆ. ಜನಾರ್ದನ, ಸದ್ಗತಿಯನ್ನು ಕೊಡುವ ವಾಸುದೇವ, ಇದೋ ಸ್ವೀಕರಿಸು ದೇವ. ಧನ್ಯನಾದೇ ನಾನೀಗ ದೇವಾ ಮಾನುಭಾವ. ಧನ್ಯನಾದೇ ನಾನೀಗ ದೇವಾ ಮಾನುಭಾವ. ಮನು ಮುನಿ ಪೂಜಿತ ಚರಣವ ಅನುದಿನ ನಂಬಿದನು, ಚರಣವ ಅನುದಿನ ನಂಬಿದನು. ಧನ್ಯನಾದೇ ನಾನೀಗ ದೇವಾ ಮಾನುಭಾವ. ನಿಗಮಕ್ಕೆ ಸಿಲುಕಿದ ಅಗಣಿತ ಮಹಿಮೆನು, ನಿಗಮಕ್ಕೆ ಸಿಲುಕಿದ ಅಗಣಿತ ಮಹಿಮೆನು. ಜಗದೋ ದಾರನೇ ನಿನ್ನಯ ಮಹಿಮಯ. ಜಗತೋ ದಾರನೇ ನಿನ್ನಯ ಮಹಿಮಯ. ಮೊಗಲಲ್ಲಿ ನಿಂದಿಯುವುದು ನಿನ್ನಯ ಮೊಗಲಲ್ಲಿ ನಿಂದಿಯುವುದು. ಧನ್ಯನಾದೇ ನಾನೀಗ ದೇವಾ ಮಹಾನುಭಾವ. ಶ್ರೀಹರಿ ನಾರಾಯಣ. ಹೋಗು ವೀರವರ, ದಾನದಲ್ಲಿ ವೀರ ಮುಖ್ಯಸ್ಥನು, ಯುದ್ಧದಲ್ಲಿ ಅಪ್ರತಿಮನು. ಬಂಧು ಬಾಂಧವರ ಸಲುವಾಗಿ ನಿನ್ನ ಪ್ರಾಣವನ್ನು ಕೊಟ್ಟೆ. ನೀನು ಮುಕ್ತನು, ನಿನ್ನ ಆತ್ಮಕ್ಕೆ ಚಿರಶಾಂತಿ ದೊರೆಯಲಿ. ಹರಿಯೇ ಜಯ ಪಾವನದಾರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ
ಮಂಗಳವರ ಶುಭ ಶ್ರೀಲೋಲಾ ಜಯ ಮಂಗಳವರ ಶುಭ ಶ್ರೀಲೋಲಾ ಜಯ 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 ಜೈ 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 ಜಯ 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 ಜೈ ಜೈ ಜಯ ಜಯ ಮಂಗಳದಾಯಕ ಹರಿಯೇ ಜಯ ಪಾವನ ದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಜೈ ಇಂದಿರಾರಮಣ ವರದ ಗೋವಿಂದ ಆಂಜನೇಯ ವರದ ಗೋವಿಂದ ಭಕ್ತರು ದೃಶ್ಯ ಕಾಪಾಡಪ್ಪ ಗೋವಿಂದ ಜೈ ಜಾನಕಿ ರಮಣ ವರದ ಗೋವಿಂದ ಜಯ ನಮ ಪಾರ್ವತಿ ಪತಯೇ ಹರ ನಮ ಪಾರ್ವತಿ ಪತಯೇ ಶಿವ ನಮ ಪಾರ್ವತಿ ಪತಯೇ ಬಲೋ ಭಾರತ್ ಮಾತಾ ಕಿ ವಿದ್ಯಾ ಗಣಪತಿ ಕಿ ಏನೇ ಬರಲಿ ಶಾಂತಿ ಒಂದೇ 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 ಶ್ರೀ ಕಲಘಟ್ಟಮ್ಮ ಕೃಪಾ ಘೋಷಿತ ನಾಟಕ ಮಂಡಳಿಗೆ ಶ್ರೀ ಕಲಘಟ್ಟಮ್ಮ ಕೃಪಾ ಪೋಷಿತ ನಾಟಕ ಮಂಡಳಿಗೆ ಶ್ರೀ ಕಲಘಟ್ಟಮ್ಮ ಕೃಪಾ ಪೋಷಿತ ನಾಟಕ ಮಂಡಳಿಗೆ